Hey, yawa. Wow. Alil kalau orang sakit itu udah arus berkelayu na. Ya tan arus lawan apa na? Nih naga berkonnya mesin acut biara kerusuhan tiada ibu kurik kiti terakhir kelari mesin acut di allah kalau orang allah kira gawa. Hawa dah main desing di lalu apa kira ka? Ini road kal ya kira gila orang orang sabar arus berkelayu na. Arus panen na arus lalu kaya kanda tarsi deh na. Wanda kintal kala kau hagara arsi rawa. Ayo nih na kanda sabar. Boom tahe, telaki gate mereka jatuh kan udah nama kotor tahe. Kotor tahe loh, akhirnya kian marah terakhir tahe loh. Arsa udah canda begi? Nah arsa nanti arsa lepas ini nanti kanjus nanti nuri lana waktu lewat ya hutte dini loh. Nih nana beka hari kotor nama nana nana baru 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 nih beka nih dete le. Waktu lewat hutte jangan teri ini kan hari yang terakhir jangan. Tapi nanda, hotel itu bawa. Ya wa, ini gak salah ya, napan biaya kok berhenti ya? Biaya untuk dia mana lama? Amin mata nih, pe. Aku amun sih mau ada apa aja. Lagi mau di tan tuh. Aku kayak orang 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 deh. Atau apa? Iya nanti dua. Bar, pe. Bar sama sih. Nih orang kalau kayak dur bandi ada sih ini sih, nana gak. Ini mana mau anda ta? Yang nuri pun jitu lah. Ha ha. Ini dalaga wa, mati lihat kori kopa. Ha. Dalaga dar pon acer wa. Hau tuh wa. Ha. Ha. Janda baru nuan kata orang, ada kan nyaman tuh mat kayak kira pohon aja kan tawari nandu. Oh iya, selalu tamuri selalu nanti ya. Hah. Atal laga belaga cendol na thuri ke. Hah. Nama huru guaran orang. Hah. Ada na, amunu mandu mat tuh. Eh. Mau aja dulu lah. Culai tuh, huru culai, nari tuh tuh. Nari tuh. Nari tuh, nari tuh. Ati panggara. Hah. Pohon aja. Hah. Pohon aja kayak kau nanti nama kira. Ah asli ya. Hah. Kori kapar pohon aja keterli aku. Kiapa? Jangan langgar korup dar dan mati aja kira, berani polos tuh na. Oh, atmar. Ah, namaskar, namaskar, nana, nana, Somesh nara. Ah, banjir dulu lah, mana hari nora ka? How dulu ya? How dulu ya? Ah, nama atau nana mau anak kaya kira mihal tentu aja nama tu. Atau apa? Hah? Korup dar hujan dara. Kanu pada hujan dulu? Aura hujan dulu? Anggar ya wa, kori kopter juga banthi orang. Atau ni ini mana tu? Karena katanya belaga beri kan, tajam telaga belaga ni laga ni mana? Nana mani tekta sesi. Inu ot belaga noda chand dia. Belaga beri chand itu mana? Chand itu. Atau ini orang mana? Inu munda mana? Mana agbeka? Noda dari yang chand agbeka. Naya kemana dia kan ni agbeka? Ni mana? Hau dah nama kanta. Yang mana yang tolakon kuliah kiri ada na? Anak mat kelilah. Alia. Ini orang ayam belakang itu duduki marukun dia untuk itu ko. Hah. Bus charge yang tuasa hak buku kerjakan beraka hoga ka. Kori kopi dili ya baju kena na mur baju kena wakun baju kena 1 kilometer. Beri narakon tu hoga narakon tu berbodoh. Bus charge jelah guli tete. Hendaran kelasa marbawa. Ile itu rendah mudia ka. Bus charge guli tete lah. Sama. Itu rendah itu kaya korban kena. Aini itu rupan orang tar, lari itu rakyat orang tar, nar kanjus itu. Ni negara kuat itu makati itu, hebat kuat itu. Nai ada kabar dah itu, ada kuat tak itu, ada yang mana ni nak kira apa, mana tak gula. Iki yang nama mau kuat gula. Bus charge tu anda setelah lari. Macam mana? Iki noda. Belakang huri gian, nak mandi anak tamar. Ibu raktan gian, ar mandi orang. Iru do tatak mani. Nani yang kuat orang tar orang orang. Kori kopud noda. Ibrahim nama kala, sahaja tasya itu, munda, yang lain anaga katya. Yang kiri no mau ni muda. Innu yang tadi kiri ni. Hati ana. Igu no na, korik kopuk hoba katera busa, na mur mela date hoba kya. Oh. Na mur mela date hoba kya, na mur bus driver yara. Yara. Na mani bazuk sedan na. Oh, na ona. Iga mau hoki tu pandra, aliaga kala n kediya n juala n yen bituppa antai itu orang kuat kala sanggila. Hello, mau ni yen kenyai kita tasya pada tu, marah itu kala. Marah beku, awak ni lah marah beka. Cece, nolapa. Tahu nolel pana. Eh, ni mungkin kala kuat aku anggal lah, aduun kala sama dah. Korik kapdar kita phone asni hatan na bahan thile. Nol ucar marah, tewa. Ah, kananu adale hatan apa yen antara beka kananu semua dana. Mana yen antara? Hati aku teh, upe gila. Nol bawa. Ni yar pon hat cintai, orang pon asal noda cunna. Kori kau buka pon hat cehatan na. Nal ban thailya kala. Nal ya? Nal berada? Iwat tanah ban thail ni orang ke? Ye, iwat thang berapa kor? Gawuri wasta berada, mandi helba, kelari helba kara. Alu lah ya, kanjus bawa. Ni na dasian mana saka saka kagete. Alu nama kau ni mandi makul berada? Mandi makla tu kan yer mana ke? Alah, sama. Nak mandi mana? Mana kau ni nak kayu orang berada?
ಎಲ್ಲಾ ಗೊತ್ತಾಗುಲ್ಕಪ್ಪ ನಿನ್ನ ಮುಂದೆ ಮದುವೆಯಾಗಿ ಎಲ್ಲ ಮಾಡಕ್ ಬರ್ತತ ಅದನ್ನ ಈಗ ನೋಡ ಅಳಿಯ ಈಗ ನಾಳೆ ಬಾ ಅಂತ ಹೇಳಿದ್ದು ಅಂತ ಇಟ್ಕೋ ಇವ ಚೆನ್ನ ಮಾಟ ಎಲ್ಲಾ ಮಂದಿ ಹೇಳ್ಬಿಡ್ತಾರ ಸಾಕಟ ಮಂದಿ ತಗೋ ಅಲ್ಲ ನಾಳೆ ಎರಡು ಟ್ರಕ್ ಮಂದಿ ತಗೊಂಬಂದ್ಬಿಡ್ತಾರ ಅವ್ರ ಏನು ಮಾಡ್ತಿದ್ದೆ ಇವತ್ತನ ಹೇಳಿದೆ ಅಂದ್ರ ಎಲ್ಲ ಮಂದಿ ಹೊಲಕ್ಕೆ ಹೋಗಿ ಬಿಟ್ಟಿರ್ತತಿ ಹೇಳಿದಾಗ ಸುಗ್ಗಿ ಕಾಲ ಮೊದಲ ಈಗ ಯಾರು ಇವ್ರದಲ್ಲ ಇಲ್ಲ ಮನ್ಯಾಗ ಅವ್ರು ಸೋಲು ನೀನಾರ ಮಂದಿ ಮಕ್ಕಳು ಹೇಳ್ತಿಲ್ಲ ನನಗೆ ಎದಕ್ ಬೇಕು ಮಂದಿ ಬೇಕಳ ಅದೇ ನೀವ ಬಳೆ ನಮ್ಮ ಅವ್ವ ಈ ಮಂದಿ ಮನೆಗೆ ಹೋಗಿ ಊಟ ಮಾಡಿ ಬಂದಿರ್ತಿ ಮುಂದೆ ಮದುವೆಗೆ ಹಾಕ್ಸಾಕ ಊಟ ಯಾಕೆ ತಲೆ ಕೆಡಿಸೋತಿ ಬಾ ಅಂತ ಹೇಳ್ಬಿಟ್ಟು ಇವತ್ತನ ಬಾ ಅಂತ ಹೇಳಿನಿ ಅವ್ರಿಗೆ ಬಾಡ ಕಂಜೂಸ ಸಮೇಶಿ ನನ್ನ ಸಾಕಾಗೈತಿ ಮಗನ್ ದಶಿಂದಿದ್ದು ನನ್ನ ಹೊಟ್ಟೆಗೆ ಎಲ್ಲಿ ಬಿಡ್ತೀವ ಅಂತ ನಿನಗೆ ಗೊತ್ತಾಗಲ್ ಗಪ್ಪರ ಫೋನ್ ಏನು ಮಾಡಲ ಇವತ್ತನ ಬಾ ಅಂತ ಹೇಳಿಬಿಡ ಅವ್ರಿಗೆ ಆಯ್ತು ಅಂದ್ರೆ ನಾವ್ ಹೇಳ್ಕೊತಾನು ಈಗ ಊಟದ ವ್ಯವಸ್ಥೆ ಹೆಂಗ್ ಹೆಂಗ್ ಮಾಡವ್ರು ಮತ್ತ ಏನೇನ್ ಮಾಡ್ಸವ್ರು ದ ತಮ್ಮ ಮಣ್ಣೆ ತಲೆ ಮ್ಯಾಲ ಹುಬ್ಬಳ್ಳಿಂದ ನಮ್ಮಲ್ಲ ಆ ಹುಬ್ಬಳ್ಳಿ ಏನ್ ಕೊಡಕ್ ಬಂದಿರ್ಕಿಲ್ಲ ಅವ್ರು ಏನೇನು ಮಾಡ್ಸಿದ್ರು ನೋಡಿದ ಅಡಿಗೆ ಹರ್ಚಂದ ನನಗೇನು ಹತ್ತಂತ ಮಂದಿ ಇವ್ರದ್ದು ಒಂದಾತೆ ನಾನ ದುಂದೇನ ಮಾಡ್ದನ ಅವ್ರಿಗೆ ಒಂದ್ ಕೈ ಹೆಚ್ಚಿಗೆ ಮಾಡೋಣ ಏ ಯವ್ವ ಅವನ ಮಗ ನೌಕರಿ ಅದಾನ ಅವ ಎಲ್ಲ ಮಾಡಿಸಿದಾನ ನಾ ಏನ್ ನೌಕರಿ ಅದನು ಅವನೇನು ಕನ್ಸಸ್ ಮುಳ ನಮ್ಗೆ ಏನ್ ಕಡಿಮೆ ಗೆಟ್ಲ ನಮ್ಗ ರಗುಡ ಆಸ್ತಿ ಅವತ್ತೆ ಸ್ವಾಮೇಶಿ ನಾವ್ ಎದ ಕಡಿಮೆ ಹೇಳ ಅಂತಾರಪ್ಪ ನೀ ಶಾವಿಗೆ ಆಟ ಮಾಡಿಸ್ಬಿಡೋಣ ಎಲ್ಲಾ ಬರಬರಕ್ಕದ ಗಪ್ಪಣಿ ಈ ಮಂದಿ ಮನೆಗೆ ಹೋಗಿ ಏನೇನ್ ಮಾಡಿಸಿರ್ತಾರ ಉಂಡು ಬಂದಿದ್ದಾರ ಗೊತ್ತಾಯ್ತು ಮುಂದೆ ಮದ್ವೆಯಾಗಿ ಮಾಡ್ಸಕ್ ಬರ್ತತಿ ಸತ್ ಸರಕ್ಕೋತೇಳಿವ್ರಪ್ಪ ಅದನ್ನ ಎಲ್ಲಿ ಬಿಟ್ಟಿಲ್ಲ ನೋಡಿದ್ರು ತಮ್ಮ ಅವ್ರಪ್ಪನ ಎಲ್ಲಿ ಬಿಟ್ಟಿಲ್ಲ ಎಲ್ಲೇ ಓದ್ತತಿ ಅದು ಏನದನ್ ಎದುರ ಮೇಲೆ ಎಲ್ಲಿ ಹೋಗ್ಲಿ ಅಟ್ಟ ನನಗ ಬಿಟ್ಟು ಬರಾಕ ಆಗುಲ್ಲ ರಾಶಿ ಒಂದಾಗತ್ತೆ ಅದ್ರ ದಶಿಂದಾಗ ಎಡಿ ಬರ್ಬೇಕಾದ್ರೆ ನನ್ನ ಕೈಯಾಕೊಂಡು ನೀನಾರು ಸಂತಿ ಮಾಡ್ಕೊಂಡ್ ಬಂದ್ಬಿಡು ಚೀಲ ಕೊಡ್ತಾನೆ ಬಾ ತಮ್ಮ ದಹಿಡಿಯಪ್ಪಿನ ಚೀಲ ತಗೋ ಕುಂಡ್ರಿ ಹೇಳ್ತಾನ ಶಾವಿಗೆ ಶಾವಿಗೆ ತಲೆ ಶಾವಿಗೆ ತಗೋ ಶಾವಿಗೆ ಶಾವಿಗೆ ತಗೋ ಗ್ವಾಡಂಬಿ ತಗೋ ದ್ರಾಕ್ಷಿ ತಗೋ ತುಪ್ಪ ತಗೋ ಏನದ್ ಬೇಕಾದ ಸಾಮಾನ್ಯ ಎಲ್ಲಾನು ತಗೊಂಬಂದ್ ನಿಮ್ ಅವ್ನು ಶಾವಿಗೆ ಎಲ್ಲ ಇಟ್ಟೆಲ್ಲ ಹಾಕ್ತಾರು ನಿನಗ್ ಗೊತ್ತಾಗ್ರು ಸುಮ್ನ ಕುಂದ್ರ ಶಾವಿಗೆ ಅಂತೂ ಬ್ಯಾಡಳೆ ಶಾವಿಗೆ ಪೈಸಾ ಹಂಗ ಮಾಡ್ತಾರ ಅಂತಿದ್ಯಾ ಕುಂದ್ರ ನೀ ಶಾವಿಗೆ ಅದಾವ ಮನ್ಯಾಗ ಮಣಿ ತಗೊಂಬಂದಾನ ಒಂದ್ ಕಿಲೋ ಮಣ್ಣೆ ಮಣ್ಣಿನ ಗೊತ್ತತಿ ಅಲ್ಲಿ ಗಾನ್ ಹೋಗಿನಿ ಅಲ್ಲಿ ಒಂದ್ ಒಪ್ಪತ್ತ ಹೇಳಿ ಕೆಲಸ ಮಣ್ಣಿನ ಒಂದ್ ಪೆಂಟಿ ಬೆಲ್ಲ ಕೊಟ್ಟಾರ ಅವ್ರ ಶಾವಿಗೆ ಬಸಿ ಒಂದೊಂದ್ ಕಣ್ಣಿ ಬೆಲ್ಲ ಇಟ್ಬಿಡೋಣ ಬಗ್ಗಿಯಾರದ ಹೋಗತ್ತೆ ಹಾಲು ಬೇಕಲ್ಲ ಅದಕ್ಕ ಏಮ್ ಐತ್ ತಗೋರಪ್ಪ ಹಾಲು ಕೊಡಕ್ ಬರ್ತತೆ ಏಮ್ ಐತ್ಲ ಒಂದ್ ಈಗ ಶಾವಿಗೆ ತನಕ ಒಂದ್ ಬಗೆ ಹರಿತಿ ಇನ್ ಮುಂದೇನ ಇನ್ ಮುಂದೆ ಇದ ಅಕ್ಕಿ ತಗೊಂಬ ಬಾಸುಮತಿ ಅಕ್ಕಿ ಅಂತ ಇರ್ತಾವ ಚಲೋ ಪೈಕಿ ನೋಡಿ ಒಂದ್ ಪಿಸಿ ತಗೊಂಬ ಒಂದ್ ಪಿಸಿ ಬಾಸುಮತಿ ಅಕ್ಕಿ ನಿನ್ನ ಅವ್ನ ಹುಟ್ಟಿದಾಗಿಂದ ನಾನ ತಿಂದಿದ್ ಗೊತ್ತಿಲ್ಲ ಅವನ ರೇಷನ್ ಅಕ್ಕಿ ಉಂತವನವ ಮಣ್ಣೆ ಹೆಂಗಾರು ಕುಳ್ಪಲ್ಲಿ ಶಾನವನ್ನ ರೇಷನ್ ಅಕ್ಕಿ ಕೊಟ್ಟಾನ ಮಣ್ಣ ರೇಷನ್ ಬಂದಿತ್ತಲ್ಲ ರೇಷನ್ ಅಕ್ಕಿ ಸಾಕಟ್ಟೈತೆ ಅದನ್ನ ಚಂದ ನಮಗೆ ಉದ್ರಮಿಗೆ ಮಾಡಿದ್ವಿ ಅಂದ್ರೆ ಬಾಸುಮತಿ ಅಕ್ಕಿ ಬಂದ್ ಅದ್ರ ಮುಂದೆ ಜಗ್ಗಿಸ್ತೀಯ ಪದ್ದ ಸರಿ ಹಾಕತ್ ಅಡಿಗೆ ಸ್ವಲ್ಪ ಈಗ ಶಾವಿಗೆ ಬಗ್ಗೆ ಹೇಳ್ತೆ ಬಾಸುಮತಿ ಅಕ್ಕಿ ಬಗ್ಗೆ ಹೇಳ್ತೆ ಮುಂದಿನ ಎಂತಾರ ನಾನು ಬದ್ನಿಕಾಯಿ ಎರಡು ಬಿಟ್ಟು ತಗೊಂಬ ಎರಡು ಬಿಟ್ಟು ಎರಡು ಬಿಟ್ಟು ಬದ್ನಿಕಾಯಿ ತಗೊಂಬ ಬದ್ನಿಕಾಯಿ ಬದ್ನಿಕಾಯಿ ರೇಟ್ ಕೇಳಿದೀವ್ ಒಂದ್ ಸ್ವಲ್ಪ ಯಾನ ಮನಿ ತುಟ್ಟಿ ಐತಿ ಗೊತ್ತತಿ ಬದ್ನಿಕಾಯಿ ಅದು ಅಲ್ಲ ಏನ್ ಬೇಡ ಬದ್ನಿಕಾಯಿ ಹೆಂಗಾರು ನಮ್ ಹೊಲ್ದಾಗ ಅದಾವ ಬದ್ನಿಕಾಯಿ ಚಲೋ ಚಲೋ ಆರಿಸಿ ಕೊಡ್ತಾನ ನಿನಗ ಅವನ ಚಂದ ನಮಗೆ ಒಗ್ನಿ ಹಾಕಿದ ಅಂದ್ರೆ ಫಸ್ಟ್ ಕ್ಲಾಸ್ ಹಾಕತ್ತೆ ನೋಡಿಲ್ಲಪ್ಪ ನೋಡ ಬದ್ನಿಕಾಯಿ ತನಕ ಬಗೆ ಹರಿದಂಗ ಆತ ಮತ್ ನೀನ್ ಬ್ಯಾಳಿ ತರೋದ ಬೇಡ ಅಯ್ಯ ಹೆಂಗ ತಮ್ಮ ಒಂದ್ ಎರಡು ಸಲ ಬ್ಯಾಳಿ ತಗೊಂಬ ಅದಕ್ಕ ಅಂತ ನಮ್ಮ ಬ್ಯಾಳಿ ರೇಟ್ ಕೇಳಿದ್ರು ಏನ್ ಮಾಡ್ತಿದ್ಯ ಅದನ್ನ ಹಿತ್ತಲ್ಲಾಗ ನಾಕ್ ಟೊಮೆಟೊ ಹೇಳೋ ಮಟ್ಟ ಕೇಳಿಲಿ ಹಿತ್ತಲ್ಲಾಗ ನಾಕ್ ಟೊಮೆಟೊ ಗಿಡ ಹಚ್ಚಿದಾನ ರಗಡ್ ಹಣ್ಣಾಗೈತಿ ಕಾಯಾಗೈತಿ ಹಣ್ಣು ತಗೋ ಕಾಯಿ ತಗೋ ಪದ್ದ ಸಿರಿ ಕಿವುಚಿಂಗ್ ಸಾರು ಮಾಡಿದಂದ್ರೆ ಫಸ್ಟ್ ಕ್ಲಾಸ್ ಆಕತಿ ಅದೇನೆಲ್ಲ ಏನು ಬೇಡ ಹಳೆಯ ಟೊಮೆಟೊ ಗಿಡ ಐತಿ ಟೊಮೆಟೊ ಹಣ್ಣು ಹರಿದು ಕೊಡ್ದು ಅದ್ರದ ಸಾರು ಆಕತೆ ಆತು ಸಾರದ ಬಗ್ಗೆ ಹರಿದಂಗ ಆತೆ ಇನ್ನು ನಾ ಬೀಗರ್ಗಟ್ಟ ಅವಲಕ್ಕಿಯಾರ ಮಾಡಿಸೋದು ಹೆಂಗ ಹೆಂಗ ತಮ್ಮ ಎರಡು ಕಿಲೋ ಅವಲಕ್ಕಿ ತಗೊಂಬ ಎರಡು ಕಿಲೋ ಅವಲಕ್ಕಿ ತಗೊಂಬ ಅವಲಕ್ಕಿ ಏನು ಮಾಡ್ತಿದ್ದಿ ಹಳೆಯ ಈಗ ಬಂದ್ ಕೂಲಿ ಅವಲಕ್ಕಿ ಮಾಡಿಸಿದ್ವಿ ಅಂತ ಇಟ್ಕೋ ಗ್ಯಾಸ್ ಹಿಡಿತೈತಿ ಹೊಟ್ಟೆ ಊಟ ಹೋಗಲ್ ಪಾಪ ಅವಕ್ಕ ಹೆಂಗ್ ಊಟ ಮಾಡ್ಬೇಕವ ಅವಲಕ್ಕಿ ಅದು ಏನು ಬೇಡ ಶರಬತ್ ಮಾಡಿಸ್ಬಿಡು ಒಂದ್ ಪದ್ದ ಸಿರಿ ಆದ್ರೂ ಮುಂದಾಲೋಚನೆ ಬಾಳ ನಿನ್ನ
ದೊಡ್ಡಬಾತ ಪೈ ಸರಬತ್ ಕರ ಏನ್ ತರಲಪ್ಪ ಸರಬತ್ ಒಂದು 2 ಕಿಲೋ ಸಕ್ಕರೆ ತರೋ ಬೇಡ ಅದಕ್ಕ ನಾನು ಹೇಳುಮಟ ಕೇಳಿಲ್ಲ ಸಕ್ಕರೆ ಗಿಕ್ರಿ ಎಲ್ಲ ಏನ್ ಬೇಡ ಹ ನಮ್ಮ ಊರ್ ನೀರ ಎಷ್ಟು ಸಕ್ಕರೆ ಹಾಕಿರು ಸಿಮಿ ಆಗೋಲ್ಲ ಅಂತ ನಾನು ಎಲ್ಲ ಹೇಳ್ತನ ಅವರಿಗೆ ನಿಮ್ಮ ಇತ್ಲಾಗ ಹೆಂಗಾರು ಲಿಂಬೆನ್ ಅದಾವ ಒಂದು 5 ಲಿಂಬೆನ್ ಹರ್ಕೊಂಡ ಬಾ ಮನ್ಯಾಗ ಉಪ್ಪ ಐತಿ ಲಿಂಬೆನ್ ಹಿಂಡೆ ಉಪ್ಪ ಹಾಕಿ ಗರ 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 ತಿರುವೆ ಕೊಟ್ ಬಿಡೋಣ ಅತ್ತವ ಶರಬತ್ಕ ಸಕ್ಕರೆನಲ್ಲ ಮಾಡೋದು ಕೇಳಿದ್ದಾದ್ರೆ ಇವ್ರ ಬಾ ಅಂತ ಅಷ್ಟನ್ನ ನೋಡ ಮತ್ತ ಫಸ್ಟ್ ಕ್ಲಾಸ್ ಆಗ ತೋ ಶರಬತ್ ಅದ ಯಾವ ಮಾಡಿದ್ದು ಫನಿ ಏ ದಿನ ಅದನ್ನ ಕುಡಿತೇನ ಇರುವಾಯ ಅಲ್ಲ ತಮ್ಮ ಇರು ಯಾರ ಹೇಳೋ ಮಕ್ಕಳು ಅವ್ರು ಬೇಕಾದಂಗ ಅದಾರ ಹಿಂತಾದೆಲ್ಲ ನಾವು ಮಾಡ್ರ ಅವ್ರು ಒಪ್ಪ್ಯಾರು ಮುಂದೆ ಎಲ್ಲ ಮದುವೆಯಾಗಿ ಮಾಡೋನ್ ತಗೋವನ ಆತ್ ಹಂಗಾರ ಮತ್ತಿನ್ ಏನಾರ ತರೋ ಐತಲ್ಲ ಎಲ್ಲ ವ್ಯವಸ್ಥೆ ಐತ್ಲ ಇನ್ನೇನ್ ಐತಿ ಎಲ್ಲ ಸಂಚ್ ನಿಮ್ ಮನ್ಯಾಗಿದ್ರ ಮತ್ ಈ ಚೀಲ ನನಗ್ಯಾಕ್ ಬೇಕಿ ನಮ್ಮ ಅವ್ ಗೊತ್ತಾಗೋಲ್ಲ ಕೊಟ್ ಬಿಡ್ತಾರ ಹಂಗ ನನ್ನು ಚಲೋ ಪ್ಯಾಂಟ್ ಅಂಗಿ ಎಲ್ಲಿದಾವ ಇವ ಯಾರ ಜೋಡದಾವ ನಾನು ಮಾವ ನನ್ನು ಕೊಡ್ತಾನ ಅವನಾರ ಹಾಕೋಂತ ನಡಿ ಆಯ್ತು ಬಳ್ಯ ಕೊಡಂತ ಬರೋಬ್ಬರ್ ಬರ್ತಾವ ನನಗ ಏನ್ ಅಚ್ಚವ ನಿನ್ನ ಮಗ ಏನ್ ದಾರ ಕಲ್ಸಪ್ಪ ನೋಡ್ರಿ ನೋಡ್ರಿ ಮನೆ ನೋಡ್ರಿ ಯಪ್ಪ ಅಲ್ಲಿಂದ ಹಂಗ ಬಂದ ಬರತ್ತವ ಎಲ್ಲಿ ಐತಪ್ಪ ಅವ್ರ ಮನಿ ಸುಮ್ನ ಬಾರ್ಲಿ ಅದು ಹೊಲ್ದಾನ ಮನಿ ಅಲ್ಲಿ ಇನ್ನೊಂದೆರಡು ಹೆಜ್ಜೆ ಮುಂದ್ಕೋತ ವಾರ ಐತೆ ಏನ್ ಬಿಡಪ್ಪ ಅಲ್ಲಿಂದ ಹಂಗ ನಡ್ಕೊಂತ ಬಂದ ಏ ಇವನ್ ಎದಕ್ ಕರ್ಕೊಂಬಂದಿ ಇವ್ನ ಮನೆ ಬಿಟ್ಟು ಬರ್ಬೇಕಲ್ಲ ಅರೆ ಬಾವ ಬರೋದ್ ಬಂದಿ ಇದ್ ಹಳ್ಕದ್ ಶರ್ಟ್ ಬಂದ ಇದ್ ಪ್ಯಾಂಟ್ ಬಂದ್ ಹಾಕೊಂಡ್ ಬಂದ್ ಬಿಟ್ಟಿ ಏನ್ ಬೇ ಫ್ಯಾಷನ್ ಅಂದೇವ್ ಇದ ಎಂತದ್ ಫ್ಯಾಷನ್ ನಿನ್ ಮಸರಿಗ ಫ್ಯಾಷನ್ ಬೇರೆ ಕೇಳ ನಿಮ್ ಅಪ್ಪ ನೋಡ್ ನೋಡ್ ಸ್ವಲ್ಪ ಹೆಂಗ್ ಮಂಚತಾನ ನೋಡ್ ನೋಡ ಅವನ ಅವತಾರ ನೋಡ ಅವ್ನ ಮಗ ಕೊಡಕ್ ಹೋಗತಾನೆ ಅಂತ ಅಣ್ಣ ಹುಡುಗಿ ನೋಡಕ್ ಹೋಗತಾನ ಗೋರ್ತಾರ ಹೋತ್ ನಿಮ್ ಅಪ್ಪಂದ ಏನ್ ನಂಗೂ ಗೊತ್ತ ನಿಂಗ ಗೊತ್ತ ಏನ್ ಬೇ ನೀನು ಏನ್ ಚಪ್ಪಲ್ ಹಾಕೋದ ಬಂದ ನಂಗ್ ಹೇಳತಿ ಮತ್ತ ನಾ ಬೇಡ್ಕೊಂಡೇನ ನನ್ ಮಗ ಮದ್ವಿ ಆಗೋ ಮಟ ಚಪ್ಪಲ್ ಹಾಕೋಲ್ ಅಂತ ಕೇಸ್ ನಿನ್ಗೆ ಏನ್ ತೀತೈತಿ ನಡಿಲಿ ನಿಮ್ದ ಬರೇ ಇಲ್ಲೂ ರಗಳ ಆತ ಬರೀ ನೀವು ನಾ ಮುಸ್ರಿ ಮಚ್ರಿ ಯಾವ ನಾನ್ ದೇವ ಮದುವೆನ ಬಾವ ಹಳೆ ಬಾವ 18ರ ಮುಗಿಲಿ ನಿಂದ ಆಮೇಲೆ ಮೊದಲು ನಿಮ್ ಅಕ್ಕಂದಾರ ಮಾಡೋಣ ಬಾ ಮಾವ ಅತ್ತವ ಏನ್ ಫುಲ್ ಮಿಂಚಾತಾರ ಹೆಣ್ಕೊಡಕ್ ಬರ್ತಾರ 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 ಫೋನ್ ಹಚ್ಚಿದ್ರ ಬರತಾರ ಅಂತ ಆಯ್ತು ಕುಂಡ್ರು ಪಾನೀಯ ಇವ್ರ ನಮ್ ಹೆಂಗ್ಸೂರಿ ಇವ ಮಗಾರಿ ಮಗಾರಿ ಹೌದ್ರಿ ಮಗಾರಿ ಅಲ್ರಿ ಮತ್ತ ಮಣ್ಣಿನ ಹೆಣ್ಣು ನೋಡಕ್ ಬಂದಾಗ ನನಗ ಇಬ್ರು ಹೆಣ್ಮಕ್ಳು ಅಷ್ಟ ಅಂತ ಹೇಳಿರಿ ಅದು ಏನೈತಿ ಇವ ಲೆಕ್ಕನೇ ಇಲ್ಲ ನನಗ ಹಿಂಗಾಗಿ ನಾ ಯಾರ ಕೇಳಿರು ಇಬ್ರು ಹೆಣ್ಮಕ್ಳು ಅಂತ ಹೇಳ್ತೇನೆ ಏನ್ ತೊಂದ್ರಿ ಎಲ್ಲಾ ಕಡೆ ಹಿಂಗ್ಯಾಕ ಹೇಳ್ತೇರಿ ಏ ಸುಮ್ಮನೆ ರೀ ಅದಕ್ಕೆ ಉಪಯೋಗ ಇರ್ತಾನೆ ಇವ ನಾ ಏನ್ರಿ ಲೆಕ್ಕ ಹಾಕಿನ ಹಂಗಾರ ಇವಾಗ ಎರಡು ಹೆಣ್ಣು ಮಕ್ಕಳದಾವು ಅರ್ಧ ಆಸ್ತಿ ನನಗೇ ಬರ್ತದ ಅಂತ ತಿಳ್ಕೊಂತೀನಿ ಇವಾಗ ಮಗ ಬದಾನ ಎಷ್ಟ್ ಮೆಸ್ ಸೋಮೇಶ ಹುಡುಗ ಏನೋ ಅನ್ಕೊಳತಾನಲ್ಲ ಶರ್ಬತ್ ಅಟ್ಟ ಕುಡ್ದ ಬಿಡು ಅಂದ್ರೆ ರೀ ಬಿಸಲ್ ಐತ್ರಿ ಹೆಂಗಾರು ಬಿಸಲ್ ಬಹಳ ಐತಪ್ಪ ಕುಡಿಬಾರ ಏ ಸುಮೇಶ ಏನು ಮರ ಸರ್ಬತ್ ಐದ ಹೊಲಿ ನೀರ್ ಕುಡ್ದಂಗ ಉಣ್ಣ ಅದ ಏನಾದ್ ಗೊತ್ತದ್ರಿ ಬೀರ ನಮ್ ಊರ್ ನೀರ್ ಹೆಂಗೈತ್ ಗೊತ್ತದ್ರಿ ಎಷ್ಟ ಸಕ್ಕರೆ ಹಾಕಿರು ಸಕ್ಕರೆ ನಗರ್ಕೋದಲ್ರಿ 4 ಕಿಲೋ ಸಕ್ಕರೆ ಹಾಕ್ಯಾಳ್ರಿ ನಮ್ಮ ಅವ್ವ ಸೊಪ್ಪ ಆಗೈತದ ಎಲ್ಲಿಗೆ ನೀರ್ ಕುಡ್ದ್ ಬಂದಿನಿ
ಏ ಅಲ್ಲ ಸಕ್ಕರೆನ ಇಲ್ಲದ್ರಾಗ ಅದಕ್ಕೆ ನಿಮಗ ಏ ಇಲ್ರಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ ಬಿಡ್ರಿ. ಅಡ್ಗಿ ಅಂತೂ ಪದ ಸರಿ ಮಾಡ್ಯಾರ್ರಿ, ಫಸ್ಟ್ ಕ್ಲಾಸ್ ಊಟ ಗೀಟ ಮಾಡ್ಕೊಂಡು ಹೋಗ್ಬಿಡಂತ್ರ. ಆಗತ್ತೋ ನಿಮ್ಗೆ ಕೊಡ್ರಿ ಅನುಕೂಲ ಅದ. ಹಂಗತ್ತೋ ಪಾನಿಂಗದ ಯಾರಿಗೈತೆ ಏನೈತೆ ನೋಡ. ಈ ತೊಗರಿ ಇದಷ್ಟು ಬೇಕಾ ನೆನಪು ಆತ್ರಿ ಕೊಡ್ತು ಹೋಳದಾಟ ಯಾವ ಮಾತಾಡೋಣ್ರಿ. ಹಾ ಮಾತಾಡ ತೊಗರಿ ಆತವಾ ಏನ್ ಮಾತಾಡೋದ್ ಮಾತಾಡ. ಯಪ್ಪ ನಮ್ಗ ರಗಡ ಆಸ್ತಿ ಐತೆ ನಮ್ಮಂದ ನಿನ್ನ ಕೊಡುದು ತಗೊಳುದು ಏನು ಬೇಡ ನನಗ, ನಮಗೊಂದ್ ಹೆಣ್ಣು ಅಂತ ಕೊಟ್ರೆ ಸಾಕ. ಅದು ಕರೆನ ಬೀಗ್ರ ಮಾತಾಡ್ರಿ ಏನ್ ಹೇಳ್ರಿ. ವರದಕ್ಷಿಣೆ ತಗೋಬೇಕು ಅನ್ನೋ ಆಸೆ ನನಗೂ ಇಲ್ರಿ ನೋಡ್ರಿ. ಈಗ ನೋಡ್ರಿ ಕೈ ತುಂಬಾ ಉಂಗ್ರ ಹಾಕೊಂಡ್ ಬಂದ್ರಿ ನೀವು. ನಾಳೆ ಅಕಸ್ಮಾತ್ ಯಾರು ನಿಮ್ಮನ್ನ ಅಳಿಯಾಗ ಏನು ಕೊಟ್ರಿ ಅಂತ ಕೇಳಿರ ನಿಮ್ಮದ ಸುಮಾರು ಆಗುದಿಲ್ಲ. ನೀ ಹೇಳೋದು ಕರೆನ ಐತೆ. ಏನ ಏನ್ ಕೊಡೋನು ಹತ್ತಲ್ಲಿ ಬಂಗಾರ 2 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತೇನ್ ತಗೋಪ್ಪ. ಆಯ್ತು ತಗೋರಿ ಬೀಗ್ರ. ನನಗೂ ತಗೋಬೇಕಂಡು ಆಸೆ ಇಲ್ರಿ, ಮತ್ ನೀವು ಇಷ್ಟು ಜೋರಾವರಿ ಮಾಡತ್ತೀರ ಅಂದ್ಮ್ಯಾಲ ಇಲ್ಲ ಕೊಡೋನ್ ತಗೋ. ಏನ್ ಯಾಕೋ ನನಗೂ ಒಲ್ಯ ನಾಕ್ ಮನಸ್ ಆಗ್ವಾತ್ರಿ. ಯಾರು ಪಾವನೇರ ಕಾಣ್ವಲ್ರಲ್ಲ, ಮತ್ ನಾವರ ಕರ್ಕೊಂಡ್ ಬರ್ತೇವ ಅಂದ್ರೆ ಲಗ್ ಬರ್ರಿ ಲಗ್ ಬರ್ರಿ ಇವತ್ತ ಬರ್ರಿ ಅಂದ್ರಿ, ನಾಳೆ ಬರ್ತೇನೆ ಅಂದ್ರೂ ಕೇಳಿಲ್ಲ ನೀವ. ಅತ್ತಿ ಅವ್ರ ಅದ್ ಏನಾದ್ ಗೊತ್ತದ್ರಿ, ನಾಳೆ ನಮ್ಮಲ್ಲಿ ದ್ಯಾಮೋನ್ ವಾರ ಬಿಟ್ಟಾರ್ರಿ. ನಾಳೆ ದ್ಯಾಮೋನ್ ವಾರ ಬಿಟ್ಟಾರ್ರಿ, ಇವತ್ತೇನ ಇವತ್ ಯಾಕ ಬಂದಿಲ್ಲ? ಸುಗ್ಗಿ ದಿನ ರೀ ಈಗ, ಹುಳ್ಳಿ ಸುಗ್ಗಿರೀಗ, ಎಲ್ಲಾ ಮಂದಿ ಹೊಲಕ್ ಹೋಗಿ ಬಿಟ್ಟದ್ರಿ, ಹಿಂಗಾಗಿ ಯಾರು ಊರಾಗ ಇಲ್ಲ ಇಲ್ರಿ. ಅದು ಕರೆನ ನಾವಟ್ಟ ಅದಾವ ನೋಡ್ರಿ ಊರಾಗ. ಮುಂದ ಮದ್ವೆಯಾಗ ಮಂದಿ ಕೂಡ್ಸೋದ್ ಐದೇ ಐತಲ್ರಿ. ಅಂದಂಗ ಅದು ಹೋಗ್ಲಿ, ಮದ್ವೆಯಲ್ಲಿ ಇಟ್ಕೊಳ್ಳಂದ್ರಿ ಬಯಲು ಅಂಗಲ್ದಾಗ್ರಿ. ಇರ್ಭದ್ರೇಶ್ವರ ಕಲ್ಯಾಣ ಬೆಳಗಾವ್ ರೋಡ ದ್ವಾರದೈತಿ ಅಲ್ಲಿ ಇಡು. ಅಲ್ಲಿ ಬೆಳಗಾವ್ ರೋಡ್ ಐತಲ್ರಿ ಇರ್ಭದ್ರೇಶ್ವರ ಕಲ್ಯಾಣ ಮಂಟಪ. ಬೇಕಾದ ಬಂದ್ ಬರ್ಲ್ರಿ. ಏನ್ ಮಾತಾಡತ್ತೀರಿ ನೀವು? ಅಪ್ಪ ಸಾಯಿತ್ ಮುಂದ್ ಏನ್ ಹೇಳಿಸತ್ತಾನ? ಹಾ ನೆನಪೈತಲೋ ನಿನಗ ಬೀಗ್ರ. ನಮ್ಮಪ್ಪ ಸಾಯಿತ್ ಮುಂದ ನನಗ್ ಹೇಳಿಸತ್ತಾನ್ರಿ, ಮಗನ ನೀ ಮದ್ವಿ ಮಾಡ್ಕೊಳ್ತಿದ್ರ ಸಾಮೂಹಿಕ ವಿವಾಹದಾಗ ಮದ್ವಿ ಮಾಡ್ಕೋ, ಅದು ನಮ್ಮ ಮ್ಯಾಲ ಮಡ್ಡಿ ಗುಡಿ ಒಳಗ ಸಾಮೂಹಿಕ ವಿವಾಹ ಮಾಡ್ತಾರ, ಅಲ್ಲೇ ಮದ್ವಿ ಮಾಡ್ಕೋಬೇಕ ನೀ. ಮಡ್ಡಿ ಗುಡಿ ಬಸವನ ಜಾತ್ರೆ ಹೇಳಿ ಸತ್ತ ನಮ್ಮಪ್ಪ, ಅಲ್ಲೇ ಮದ್ವಿ ಮಾಡ್ಕೊಂಡ್ರಿ, ಮದ್ವಿ ಚಂದ ಅಕ್ಕವ ಅಲ್ಲೇ. ಏನ ಹಿಂಗಂತಾರ ಇವ್ರ? ಆಲಿಲ್ಲ ನಿಮ್ಮಪ್ಪ ಸಾತ್ರ ಸುಳಗಾಡ ಮಠ ಹೋಗಿದೆ ಅನ್ನ ಏನಾಗ ಹೇಳಿಲ್ಲ ನಿನಗೆ ಹೇಳಿದ? ನಮ್ಮಪ್ಪ ಹಿತ್ತಲ ಕರೆದ್ ಹೇಳ್ಯಾನ ಅವ್ನು, ನಿನಗ್ ಗೊತ್ತಾಗಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತ್ರ ಸ್ವಲ್ಪ. ಏನ್ ಮುಂದೆ ಕುಡಿಸ್ಯಾನು ಪಾಯೋ ಯಾಕೋ? ಬರ್ರಿ ಸಾಹೇಬ್ರು ಬರ್ರಿ, ಚಲೋ ಟೈಮ್ ಬಂದ್ರೆ ಕಂಡ್ರಿ ಬರ್ರಿ. ಅಲ್ಲ ಹತ್ ಬಿಡಿ ಏನ್ ಕತ್ತಿ ನಮ್ಮ ಅವಾಗ ಹೆಂಗ್ ಕಡಕ್ ಬಂದಿರ್ರಿ? ಹೌದು ಹೆಂಗ್ ಕಡಕ್ ಬಂದಾರ? ಬಾಳ ಚಲೋ ಟೈಮ್ ಫ್ರೆಂಡ್ ಬಿಡು ಮಾರ. ಏನು ಊರಾಗೆಲ್ಲ ತಿರುಗಾಡಿ ಪೇಷಂಟ್ ನೋಡಿ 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 ಬಿಸಿಲಾ ಸುಸ್ತ ಆಗಿದನ್ನ. ಬರ್ರಿ ಬರ್ರಿ ಚಲೋ ಊಟ ಹಿಟ ಮಾಡ್ಕೊಂಡು ಹೋಗೋಣ. ಊಟಕ್ಕದು ಮಾಡಿಸ್ಯಾರ ಮತ್ತ ಆಸ್ಯಾಕ್ರಿ ಅಲ್ರಿ. ಮತ್ತ ಊರಾಗ ಮಂದಿ ಇಲ್ಲ ಅನ್ನತ್ತಿದ್ವ. ಮತ್ ವಾರ ಬಿಟ್ಟಾರ ನಾಳೆ ಅಂದ್ರು, ಇವತ್ ಎಲ್ಲಾರು ಹೊಲಕ್ ಹೋಗ್ಬಿಟ್ಟಾರ ಅಂದ್ರು. ಏ ವಾರ ಇವತ್ತ ಊರಾ ಎಲ್ಲಾ ಮಂದಿ ಖಾಲಿ ಬಿದ್ದಾಡತ್ತ ಹರಿ ಬಿಡಿಸ್ಕೊಂಡು ಎಲ್ಲಿ ಹೋಗ್ತಾರ ಅವ್ರು? ಪೇಷಂಟ್ ನೋಡಿ ನೋಡಿ ಬ್ಯಾಸ್ರ ನಾನು ಈಗ ಬನ್ನಿ. ಇವತ್ತ ಐತೇನ್ರಿ ವಾರ? ಇವತ್ತಲ್ಲ ಬೀಗ್ರ, ನಾನು ಕನ್ಫ್ಯೂಸ್ ಮಾಡ್ಕೊಂಡ್ ಬಿಟ್ಟಿನ್ರಿ. ನಾ ನಾಳೆ ಐತೆ ಅಂತ ತಿಳ್ಕೊಂಡಿನ್ರಿ ಅದನ್ನ. ವಾರ ಇವತ್ತನ ಇಲ್ರಿ, ನನಗೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆತಲ್ರಿ ಅದ. ಹಿಂಗ ಆತನ ಮತ್ತ ಅಂದಾಗ ನಿನಗ ಅದ ಮರಿವಿನ ಕಾಯಿಲೆ ಹೋಗೈತಲ್ವಾ? ಮರುವಿನ ಕಾಯಿಲೆ ಬಾಳ ಐತ್ರಿ, ಬಾಳ ಅಂದ್ರ ಬಾಳ ಐತಿ. ಈ ಕೈಲೆ ಕೊಟ್ಟದ್ದ ಇಲ್ಲಿ ನಡ್ಪರ್ತಿರ್ಕಲ್ಲ ಅವ್ನ, ಅದನ್ನ ನಾನ ಮತ್ತ ಗುಳಿಗಿ ಔಷಧ ಕೊಟ್ಟ ಇಂಜೆಕ್ಷನ್ ಕೊಟ್ಟು ಬರಬ್ಬರ ಮಾಡಿದಾನ. ಸುಮ್ಮನೆ ಕೊದ್ರಲ್ಲ ನಿನಗೇನು ಗೊತ್ತಾಗ ಬೀಗ್ರೆ. ಈಗ ಅಲ್ಲಿ ತಗೋರಿ ಅದ ಹಳಿ ಸುದ್ದಿ ಹೇಳತ್ತಾರ ಡಾಕ್ಟರ್. ಓ ಹಳಿದನ ಅದ ತಮ್ಮ ಅಂದಂಗ ಆ ನಾಲ್ಗೆ ರುಚಿ ಅವ್ರಿಗೆ ಗೊತ್ತಾಗತ್ತಲ್ಲ ಈಗ. ಅದನ್ನು ಹೋಗೈತಿ? ಏ ಅದು ಹೋಗಿತ್ರಿ ಅವಂಗ. ಅದನ್ನ ನಾನು ಮತ್ತ ಗುಳಿಗಿ ಇಂಜೆಕ್ಷನ್ ಔಷಧ ಅಂತ ಇಂತ ಹಾಕಿ ಯಾರು ಕಡಿಮೆ ಮಾಡಿ, ಏನ್ ತಿಂದ್ರು ಸಗಣಿ ಸಗಣಿ ತಿನ್ನಂಗ ಆಗತ್ತ ಅವಂಗ. ಏ ಏನ ಇದು ಬೇರೆನೆ ಹೇಳಕತ್ರ ನೋಡಿವ್ರ ಬಂದೇರಿ ಮುಂದ. ಅದಕ್ಕ ಏನು ಅಪ್ಪ ನಿಂಗ? ನನ್ ಮಗು ಯಾವಾಗಿಂದ ಬರ್ಕೊಳತ್ತ ಕೇಳಕತ್ತಿಲ್ಲ. ನನ್ನ ಮಾತ್ರ ಬೈತಾರ ಬೀಗ್ರ. ಹಳಿ ಸುದ್ದಿ ಹೇಳತ್ತಾರ ಅವ್ರ ಹಳಿ ಸುದ್ದಿ. ಈಗ ನೀವೇನ್ ಅದನ್ನ ತಲೆಯಾಗ ತಗೊಳಕ್ ಹೋಗ್ಬೇಡ್ರಿ, ಈಗಿಂದಲ್ರಿ ಅದ ಹಳಿ ಸುದ್ದಿ. ಮತ್ತ ಅದ ಕಣ್ ಕಾಣ್ತಿರ್ಕಿಲ್ಲ ಕಣ್ ಮತ್ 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 ಏನ್ರಿ ಅಳಿಯನ್ಗೆ ಕಣ್ ಕಾಣೋಲ್ಲಂತ, ನಾಲ್ಗೆ ರುಚಿ ಇಲ್ಲಂತ, ಮತ್ ಮರುವಿನ ಕಾಯಿಲೆ ಬೇರೆ,
ನಾನು ಇಂಥವ್ನಿಗೆ ನನ್ನ ಮಗಳು ಕೊಡೋಲ್ ಬೇಕಾದ್ರೆ ಇನ್ನೂ ಒಂದು ವರ್ಷ ಹೋಗ್ಲಿ ಎರಡು ವರ್ಷ ಹೋಗ್ಲಿ ಚಪ್ಪಲ್ ಇಲ್ಲದ್ಲೇ ಅಡ್ಡಾಡ್ತೇನೆ ಕರೆ ನಾನು ನನ್ನ ಮಗಳಿಗೆ ಇವ್ನು ಕೊಡೋಲ್ಲ ನೋಡಿ. ಊಟಕ್ಕ ರೆಡಿ ಆಗೈತ್ರಿ ಅತ್ತವ್ವ, ಊಟಕ್ಕ ರೆಡಿ ಆಗೈತಿ. ನೀವೇ ನನ್ ಕರಿಬೇಕಾಗಿಲ್ಲ ಬೇಡ, ನನಗಿದ್ರ ಹೊಸ ಮನೆಯನ್ನ ಐವತ್ ಸಲ ಬಂದ ಐವತ್ ಸಲ ಹೋಗ್ಯನ್ನ. ನಾನ್ ಹಚ್ಚೋದಲ್ಲ, ಊಟ ಮಾಡೇ ಒಳಗ್ ಹೋಗಿ ಊಟ ಮಾಡೇ ಬರ್ತಾರ. ಎಂದ ಬುದ್ಧಿ ಬರ್ತಾವ ಮಾವ ನಿನಗ? ಹಿಂಗ ಜಿಪ್ಪುನ್ ತರ ಮಾಡಿ ಜಿಪ್ಪುನ್ ತರ ಮಾಡಿ ನಾನ್ ಕಿಮ್ಮತ್ ಸದ ಕಳೆದ ಇಟ್ನಿ. ಹಿಂಗ ಮಾಡ್ಕೊಂತವ್ರ ನಿನಗಿನ್ ಹೆಣ್ ಯಾವ ಕೊಡವ? ಬಡ ಹೆಣ್ ಕೊಡಾರ ರಘೂಣ ಬಂದದಾರ. ನನಗ ಅದ್ರ ಚಿಂತೆ ಹತ್ತಿಲ್ಲ. ಮತ್ ಯಾವ್ದ್ರ ಹತ್ತೈತಿಯ? ನಮ್ಮವ್ವ ಸಾಕಷ್ಟು ಅಡಿಗೆ ಮಾಡಿದಾಳ, ಎಲ್ಲ ಕೇಳಕತ್ತಲ್ಲ, ಏನ್ ಮಾಡುದ?